if the plastic is there for some time in the sun, it definitely gets broken, and the broken pieces enters into the all the living organisms within the river as well as the sea, and it causes definitely a big problem in their life. ಗಾಂಧೀಜಿ ಅವರು ಹೇಳಿದ್ದ ಹಾಗೆ ಪ್ರಕೃತಿ ಮನುಷ್ಯನ ಅವಶ್ಯಕತೆಗಳನ್ನು ಪೂರೈಸುತ್ತದೆ, ಆದರೆ ಅವನ ದುರಾಸೆಗಳನ್ನಲ್ಲ. ಆದರೆ ಮನುಷ್ಯ ತನ್ನ ಅವಶ್ಯಕತೆಗಳಿಗಷ್ಟೇ ಸೀಮಿತವಾಗಲಿಲ್ಲ. ಮನುಷ್ಯ ತ್ಯಾಜ್ಯವನ್ನು ಉತ್ಪಾದಿಸುತ್ತಲೇ ಹೋದ. ಇಂದು ಆ ತ್ಯಾಜ್ಯದ ನಿರ್ವಹಣೆ ಇಡೀ ಮನುಕುಲಕ್ಕೆ ಒಂದು ದೊಡ್ಡ ವಿಪತ್ತಾಗಿ ನಿಂತಿದೆ. ಆದರೆ ಈ ಸಮಸ್ಯೆಗೆ ಪರಿಹಾರ ದೊರಕಿದೆಯೇ? ಪ್ರಾಯಶಃ ಹೌದು. ಈಗ ನಾವು ಕರ್ನಾಟಕದ ಕೆಲವು ಸುಂದರ ಜಾಗಗಳನ್ನು ನೋಡಿ ಬರೋಣ. ಇಲ್ಲಿ ತ್ಯಾಜ್ಯವನ್ನು ನಿರ್ವಹಿಸುವುದಷ್ಟೇ ಅಲ್ಲ, ಅದರಿಂದ ಆರ್ಥಿಕ ಲಾಭವನ್ನು ಕೂಡ ಪಡೆಯಲಾಗುತ್ತಿದೆ. ರಾಜ್ಯಾದ್ಯಂತ ಘನತ್ಯಾಜ್ಯ ನಿರ್ವಹಣಾ ಘಟಕಗಳ ಉತ್ತಮ ಕಾರ್ಯನಿರ್ವಹಣೆಯೇ ಈ ಅದ್ಭುತ ಪರಿಹಾರವಾಗಿದೆ. ಇಲ್ಲಿನ ಗ್ರಾಮಸ್ಥರು ಹಸಿ ಮತ್ತು ಒಣ ಕಸವನ್ನು ಗ್ರಾಮ ಪಂಚಾಯತ್ನವರು ನೀಡಿರುವ ಕೆಂಪು ಮತ್ತು ಹಸಿರು ಬುಟ್ಟಿಗಳಲ್ಲೇ ಹಾಕುತ್ತಾರೆ. ಮೂಲದಲ್ಲೇ ಕಸವನ್ನು ವಿಂಗಡಿಸುವುದು ಕಸ ವಿಲೇವಾರಿಯ ಮೊದಲ ಹಂತ. ಎಲ್ಲ ಕಸ ಎಲ್ಲ ಬೇರೆ ಬೇರೆ ಹಾಕಿ, ಎಲ್ಲ ಒಂದ್ರಲ್ಲಿ ಒಣ ಕಸ ಬೇರೆ, ಹಸಿ ಕಸ ಬೇರೆ, ಎಲ್ಲ ಬೇರೆ ಬೇರೆ ಹಾಕಿ ಅಂತ ಹೇಳ್ಕೊಟ್ರು. ಬೇರೆ ಬೇರೆ ತೊಗೊಂಡ್ಬರ್ತಾ ಇದೀವಿ. ಒಂದೇ ಸಾರಿ ಒಂದ್ರಲ್ಲಿ ಹಾಕೊಂಬಂದ್ವಿ, ಈ ಥರ ಹಾಕ್ಬಾರ್ದಮ್ಮ, ಎಲ್ಲ ಬೇರೆ ಬೇರೆ ಹಾಕ್ಕೊಡ್ರಿ ಅಂತ ಎಲ್ಲ ತೋರಿಸ್ಕೊಟ್ರು. ಬೇರೆ ಬೇರೆ ಹಾಕ್ತಾ ಇದ್ದೀವಿ. ಘನತ್ಯಾಜ್ಯ ನಿರ್ವಹಣಾ ಘಟಕದ ಗಾಡಿಗಳು ಪ್ರತಿದಿನ ತ್ಯಾಜ್ಯವನ್ನು ಸಂಗ್ರಹಿಸಿ ಘನತ್ಯಾಜ್ಯ ನಿರ್ವಹಣಾ ಘಟಕಕ್ಕೆ ತರುತ್ತವೆ. ಇವರಂದ್ರೆ ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ. ಬೈಕ್ ಹಾಕೊಂಬರ್ತಾರೆ, ಮಲಗಿದ್ದವ್ರು ಎದ್ದೇಳ್ಬೇಕು, ಕೆಲವರು ಇನ್ನೂ ಮಲಗೇ ಇರ್ತಾರೆ, ಅಂಥವ್ರಿಗೂ ಮೈಕ್ ಹಾಕೊಂಬಂದ್ರೆ ಕಸದ ಗಾಡಿ ಬಂತು ಅಂದ್ಬಿಟ್ಟು ಅವರು ಬಲ್ಲಿ ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ. ಇಲ್ಲಿ ಕಸವು ಸಂಪನ್ಮೂಲವಾಗಿ ಬದಲಾಗುತ್ತದೆ. ಗಾಡಿಯಲ್ಲಿ ನಮ್ಮ ಗಾಡಿಯಲ್ಲಿ ಏನು ದಿನಕ್ಕೆ 4 ಲೋಡ್ ಬರ್ತದೆ ಒಳಗಡೆ, ಇಲ್ಲಿ ಬಂದ ನಂತರ ಅದು ಕಸ ಅಲ್ಲ, ಸಂಪನ್ಮೂಲ, ಕಸದಿಂದ ರಸ. ಇದೊಂದು 300,000 ಮೌಲ್ಯದ ವಸ್ತುಗಳಿದೆ, ಆ ವಸ್ತುಗಳನ್ನು ಮಾರಾಟ ಮಾಡಿದಾಗ ಅದು ಗ್ರಾಮ ಪಂಚಾಯತ್ಗೆ ಆದಾಯ ಬರುತ್ತದೆ. ಈ ಕಸ ಸಂಪನ್ಮೂಲವಾಗಿ ಹೇಗೆ ಬದಲಾಗುತ್ತಿದೆ ಎಂಬ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ ನೋಡಿ. ಹಸಿ ತ್ಯಾಜ್ಯವನ್ನು 24 ಗಂಟೆಗಳೊಳಗೆ ಸಂಸ್ಕರಿಸಿದರೆ ಅದರಿಂದ ದುರ್ವಾಸನೆ ಬರುವುದಿಲ್ಲ. ಇಲ್ಲ, ನಮ್ಮಲ್ಲಿ EVM ಸೊಲ್ಯೂಷನ್ ಅಂತ ಒಂದು ಸ್ಪ್ರೇ ಇದೆ. ಎಷ್ಟೇ ಸ್ಮೆಲ್ ಇರೋ ಸಹ ಆ ಕಸ ಇಲ್ಲಿ ಬಂದ ತಕ್ಷಣ ಪ್ರತಿದಿನ ಅದ್ರ ಮೇಲೆ ಆ ಸ್ಪ್ರೇನ ನಾವು ಮಾಡೋದ್ರಿಂದ ಯಾವುದೇ ರೀತಿ ಸ್ಮೆಲ್ ಬರೋದಿಲ್ಲ. ನೀವು ಈಗ ಈ ವಾತಾವರಣದಲ್ಲಿ ನೋಡ್ಬೋದು, ನಿಮ್ಗೆ ಯಾವುದೇ ಸ್ಮೆಲ್ ಇಲ್ಲ ಇಲ್ಲಿ. ಅದನ್ನು ಸುಮಾರು 12 ವರ್ಗದಲ್ಲಿ ವಿಂಗಡಿಸಲಾಗುತ್ತದೆ. ಉತ್ತಮ ಸ್ಥಿತಿಯಲ್ಲಿರುವ ತರಕಾರಿ, ಹಣ್ಣು ಮತ್ತು ಅನ್ನವನ್ನು ತೊಳೆದು ಗೋಶಾಲೆಯ ಹಸುಗಳಿಗೆ ನೀಡಲಾಗುತ್ತದೆ. ಗೋಶಾಲೆಗೆ ಬೇಕಾಗಿರ್ತಕ್ಕಂಥ ಏನು ಮೇವಿದೆ ಅದನ್ನು ಹೈಡ್ರೋಪೋನಿಕ್ ಸಿಸ್ಟಮ್ನಲ್ಲಿ ನಾವು ತಯಾರು ಮಾಡ್ತೀವಿ. ಹೈಡ್ರೋಪೋನಿಕ್ ಅಂದರೆ ಈಗೇನು ನಮಗೆ ಜಮೀನು ಬೇಕಾಗಿಲ್ಲ, ಸಾಯಿಲ್ ಬೇಕಾಗಿಲ್ಲ, ನೀರಿನಲ್ಲಿ ಅಂದರೆ ನೀರಿನ ಮುಖಾಂತರ ನಾವು ಹುಲ್ಲನ್ನು ಬೆಳೀತಕ್ಕಂಥದ್ದು. ಉಳಿದ ದ್ರವ ತ್ಯಾಜ್ಯವನ್ನು ಶ್ರೆಡ್ಡರ್ನ ಸಹಾಯದಿಂದ ತುಂಡರಿಸಿ ಗೊಬ್ಬರವನ್ನು ತಯಾರಿಸುತ್ತಾರೆ. ಅದಕ್ಕೆ ಸ್ಕ್ರೀನಿಂಗ್ ಮಿಷಿನ್ಗೆ ಹಾಕಿದರೆ ಅದರಲ್ಲಿರ್ತಕ್ಕಂಥ ಏನಾದರೂ ಪ್ಲಾಸ್ಟಿಕ್ ಇದ್ದರೆ ಪ್ಲಾಸ್ಟಿಕ್ಕು ಮತ್ತು ಕಲ್ಲುಗಳು ಸಪ್ರೇಟ್ ಆಗಿ ಕಾಂಪೋಸ್ಟ್ ಶೆಡ್ನಲ್ಲಿ ಒಳಗೆ ಬಿಡ್ತಕ್ಕಂಥ ಒಂದು ಸ್ಕ್ರೀನಿಂಗ್ ಪ್ಲಾಂಟನ್ನು ನಾವು ನಮ್ಮ ಘಟಕದಲ್ಲಿ ಮಾಡಿದ್ದೇವೆ. ಆ ಪ್ರಕಾರ ಕಾಂಪೋಸ್ಟ್ ಗೊಬ್ಬರ ಆಗ್ತದೆ. ಅದನ್ನು ಇವತ್ತು ವರ್ಷ ಆದರೂ ಕೂಡ ಅದು ಕಾಂಪೋಸ್ಟ್ ಆಗದೇ ಇರತಕ್ಕಂಥ ಕಸ ಬಂದರೆ ಅದನ್ನು ಶೆಡ್ಡರ್ ಮುಖಾಂತರ ಕತ್ತರಿಸಿ ತುಂಡು ತುಂಡು ಮಾಡಿ 5 mm ಮಾಡಿ ಅದನ್ನು ಎರೆಹುಳ ಗೊಬ್ಬರ, ಅದಕ್ಕೆ ಸಗಣಿಯನ್ನು ಕೂಡ ನಾವು ಮಿಕ್ಸ್ ಮಾಡ್ತೀವಿ ಮತ್ತು ಎರೆಹುಳನ್ನು ಬಿಡೋದ್ರಿಂದ ಎರೆಹುಳ ಗೊಬ್ಬರ ಆಗ್ತಾಯಿದೆ. ನಾವು ಮೈಸೂರಿನಿಂದ ಒಂದು ಕಲ್ಚರ್ ಬರ್ತದೆ, ಆ ಕಲ್ಚರ್ನ ಸಿಂಪಡಿಸಿ ಆ ಮುಖಾಂತರ ಅದನ್ನು ಕಾಂಪೋಸ್ಟ್ ಆಗೋ ರೀತಿಯಲ್ಲಿ ನೋಡಿಕೊಂಡು ಕಾಂಪೋಸ್ಟ್ ಆದ ಒಂದು 60-90 ದಿನಗಳಲ್ಲಿ ಕಾಂಪೋಸ್ಟ್ ಆಗ್ತದೆ. ನಮಗೆ 2 ಘಟಕಗಳಿದೆ, ಒಂದು ಗೊಬ್ಬರ ಘಟಕ. ನಾವು ಇಲ್ಲಿ ಯಾರು ನಮ್ಮಲ್ಲಿ ವಾಲಂಟಿಯರ್ ಆಗಿ ಕೆಲಸ ಮಾಡೋಕ್ಕೆ ಬರ್ತಾರೆ, ಯಾರು ಬರ್ತಾರೆ, ಈ ಕಸದಿಂದ ಬರೋ ಗೊಬ್ಬರನ ಈ ಊರಿನ ಜನರಿಗೆ ಉಚಿತವಾಗಿ ಕೊಡ್ತೀವಿ. ಎಲ್ಲಿ ನಮಗೆ ತ್ಯಾಜ್ಯ ಉತ್ಪತ್ತಿ ಆಗ್ತದೆ ಆ ತ್ಯಾಜ್ಯದಲ್ಲಿ ನಾವು ಈ ಒಂದು ಸಗಣಿಯನ್ನು ಮಿಕ್ಸ್ ಮಾಡಿದ್ದೇ ಆದರೆ ಅದು ಶ್ರೇಷ್ಠ ಗೊಬ್ಬರ ಆಗ್ತದೆ, ರೈತರಿಗೆ ಅದು ಉಪಯೋಗ ಆಗ್ತದೆ. ರೈತನಿಗೆ ಅನುಕೂಲ ಆಗೋಂಥ ಕಾಂಪೋಸ್ಟ್ ಗೊಬ್ಬರವನ್ನು ತಯಾರಿಸಿ ರೈತರಿಗೆ ವಿತರಣೆ ಮಾಡ್ತಾ ಇದ್ದಾರೆ.
ಆ ಗೊಬ್ಬರ ರೈತನಿಗೆ ಬಹಳ ಅನುಕೂಲ ಆಗಿದೆ. ರಾಸಾಯನಿಕ ಗೊಬ್ಬರ ಬಳಕೆ ತುಂಬ ಕಡಿಮೆ ಮಾಡಿದರೂ ಸಹ ಒಳ್ಳೆ ಉತ್ಕೃಷ್ಟವಾದ ಬೆಳೆ ಬಂದಿದೆ. ಮರುಬಳಕೆ ಮಾಡಬಹುದಾದ ಘನತ್ಯಾಜ್ಯವನ್ನು 44 ವರ್ಗಗಳಲ್ಲಿ ವಿಂಗಡಿಸಲಾಗುತ್ತದೆ. ಅದನ್ನು ತೊಳೆದು ಒಣಗಿಸಿ ಅದನ್ನು ಒಳ್ಳೆಯ ಬೆಲೆಗೆ ಹರಾಜು ಮಾಡಲಾಗುತ್ತದೆ. ಬಾಟಲಿ ಅಲ್ಲ ನಮಗೆ, ನಮಗದು ಸಂಪನ್ಮೂಲ ನಿಧಿ. QR ಕೋಡ್ ಅಂತ ಇತ್ತೀಚೆಗೆ ಲೇಟೆಸ್ಟ್ ಆಗಿ ಶುರು ಮಾಡಿದ್ವಿ. ಪ್ರತಿಯೊಂದು ಮನೆಗೂ QR ಕೋಡ್ ಅನ್ನು ಅಲರ್ಟ್ ಮಾಡ್ತೀವಿ. ಅವ್ರಿಗೆ ಆಗಲೇ ಒಂದು ಭಯ ಹುಡುಕ್ಲಿಕ್ಕೆ ಶುರು ಆಯಿತು, ಭಕ್ತಿ ಹೆಚ್ಚಾಕ ಶುರು ಆಯಿತು. ಏನೋ ನಮ್ಮ ಮನೆಗೆ ಒಂದು ಐಡಿ ಕಾರ್ಡ್ ತರ ಕೊಡ್ತಾ ಇರಲ್ಲ, ನಮ್ಮನ್ನು ಅಷ್ಟು ಶ್ರೇಷ್ಠವಾಗಿ ಗುರುತಿಸ್ತಾ ಇದ್ದಾರಲ್ಲ, ನಾವು ಯಾಕೆ ಇನ್ನೂ ಇದರಲ್ಲಿ ಒಂದು ಮುಂದೆ ಹೋಗಬಾರ್ದು ಅಂತ ಅನಿಸ್ತಾ ಶುರು ಆಯಿತು. ಇದ್ದರೆ ನಮ್ಮದು ಇದು ಈ ನಂಬರ್ಗೆ ನಮಗೂ ವಾಟ್ಸಪ್ ಬರ್ತದೆ, ನಮಗೂ ಇದರಿಂದ ಮಾರ್ಕ್ಸ್ ಕೊಡ್ತಾರೆ. ನಮಗೂ ಒಂದು ಆಸೆ ಅಲ್ಲ, ಏನೋ ಒಂದು ನಂಬರ್, ನಾವು ಒಂದು ಫಸ್ಟ್ ಪ್ಲೇಸ್ ತಗೋಣ. ಯಾರು ಎಷ್ಟು ಮಾರ್ಕ್ಸ್ ತೆಗಿತಾರೆ ಅದರಲ್ಲಿ ನಾವು ಅಕ್ಕಿ ಮುಟ್ಟೆಗಳು ಕೊಟ್ಟರು ಅವರಿಗೆ 8 ಜನಕ್ಕೆ ಇದು ಮಾಡಿಕೊಂಡಾಗ ಎಲ್ಲರಲ್ಲಿ ಕಾಂಪಿಟೇಷನ್ ಬಂದಾಗ ಎಲ್ಲರೂ ಸ್ಪರ್ಧೆಗೆ ಭಾಗವಹಿಸಿ ತುಂಬ ಚೆನ್ನಾಗಿ ನಮಗೆ ಸಹಕಾರ ಕೊಟ್ಟರು ಮೇಡಮ್. ಇಂದು ಈ ಘನತ್ಯಾಜ್ಯ ನಿರ್ವಹಣಾ ಘಟಕಗಳ ಯಶಸ್ಸಿಗೆ ಇವು ಲಾಭದಾಯಕವಾಗಿರುವುದಷ್ಟೇ ಕಾರಣವಲ್ಲ, ಇವುಗಳಿಂದ ಉತ್ತಮ ಪರಿಣಾಮಗಳಿವೆ. ನೆಲ ಜಲ ಮತ್ತು ವಾಯು ಮಾಲಿನ್ಯದ ಕಡಿತ, ಶೂನ್ಯ ತ್ಯಾಜ್ಯ ನಿರ್ವಹಣೆ, ಸ್ವಚ್ಛ ಗ್ರಾಮ, ಸ್ವಚ್ಛತೆಯ ಅರಿವನ್ನು ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಅಚ್ಚಳಿಸುವುದು, ತಮ್ಮ ತ್ಯಾಜ್ಯದ ಜವಾಬ್ದಾರಿ ತಾವೇ ತೆಗೆದುಕೊಳ್ಳುವುದು, ಸ್ವಉದ್ಯೋಗ ಅವಕಾಶ, ಲಾಭದಾಯಕ ವ್ಯವಹಾರ, ಇದರಿಂದ ತಮ್ಮದೇ ಆದ ಟೈಲರಿಂಗ್ ಮತ್ತು ಕಸೂತಿ ಘಟಕಗಳಿಗೂ ಸಹಾಯವಾಗುತ್ತಿದೆ. ಈ ಯಶೋಗಾಥೆಯು ಗ್ರಾಮಸ್ಥರ ಸಹಕಾರ ಮತ್ತು ಹುಮ್ಮಸ್ಸಿನಿಂದ ಶುರುವಾಯಿತು. ಕಾಯಂಆಗಿ ಗ್ರಾಮಸಭೆಗಳಲ್ಲಿ ಈ ತ್ಯಾಜ್ಯ ವಿಲೇವಾರಿ ಬಗ್ಗೆ ಜನರು ಸಮಸ್ಯೆಗಳನ್ನು ಎತ್ತಾ ಇದ್ರು, ಪತ್ರಿಕೆಗಳಲ್ಲಿ ದೊಡ್ಡ ದೊಡ್ಡದಾಗಿ ಈ ವಿಚಾರದ ಬಗ್ಗೆ ಬರಿತಾ ಇದ್ರು. ಸೊ ಇದು ನಮಗೆ ಒಂಥರ ಮುಜುಗರ ಅಂತ ಅರ್ಥ ಇತ್ತು. ಇನ್ ದ ಬಿಗಿನಿಂಗ್ ದ ವೇಸ್ಟ್ ವಾಸ್ ಕಮಿಂಗ್ ಅಪ್ ಟು ದ ಮೈನ್ ರೋಡ್, ಪೀಪಲ್ ಇಸ್ ಟು ಜಸ್ಟ್ ಇಗ್ನೋರ್ ಅಸ್ ಲೈಕ್ ಇಟ್ ಸ್ಟಿಂಕಿಂಗ್ ಇಟ್ ಸ್ಮೆಲ್ಲಿಂಗ್. ಒಂದು ತಳಮಟ್ಟದ ಸಮೀಕ್ಷೆ ನಿರ್ವಹಿಸಿದ ನಂತರ ನಮಗೆ ಒಂದು ಆಘಾತ ಕಾದಿತ್ತು. ಆ ಡೇಟಾ ಕಲೆಕ್ಟ್ ಮಾಡಿದಾಗ ಏನು ಕಂಡು ಬಂತು ಅಂತಂದರೆ, ಮನೆ ಹಂತದಲ್ಲಿ ವೇಸ್ಟನ್ನು ಹೇಗೆ ನೀವು ಮ್ಯಾನೇಜ್ ಮಾಡ್ತೀರಿ ಅಂತ ಪ್ರಶ್ನೆಗಳನ್ನು ಕೇಳಿದಾಗ, ಹೆಚ್ಚಿನ ಮನೆಗಳಲ್ಲಿ ನಾವು ವೇಸ್ಟನ್ನು ನಾವು ಸುಡ್ತಾ ಇದ್ದೇವೆ, ಮತ್ತು ಗ್ರೌಂಡಲ್ಲಿ ನಾವು ಎಲ್ಲೆಂದರಲ್ಲಿ ಬಿಸಾಡ್ತಾ ಇದ್ದೇವೆ, ಮತ್ತು ನೀರಿನ ಮೂಲಕ್ಕೆ ನದಿಗಳಿಗೆ ಬಿಸಾಡ್ತಾ ಇದ್ದೇವೆ, ಆಮೇಲೆ ಭೂಮಿಯಲ್ಲಿ ಹಾಕಿ ಬರಿ ಮಾಡ್ತಾ ಇದ್ದೇವೆ, ಇತ್ಯಾದಿ ವಿಷಯಗಳು ನಮ್ಮ ಗಮನಕ್ಕೆ ಬಂತು. ಪ್ಯಾಡ್ ಆಗ್ತೀರಾ, ಕಕ್ಕ ಆಗ್ತೀರಾ, ಮಗುದು ಇವು ಎಲೆ ಅಡಿಕೆ ಆಗ್ತೀರಾ, ಪ್ರತಿಯೊಂದು ಗಲೀಜು ಆಗ್ತೀರಾ, ಅದೆಲ್ಲ ಡಿವೈಡ್ ಮಾಡಬೇಕಂದ್ರೆ ನಮ್ಗೆ ಎಷ್ಟು ನೋವು ಆಗುತ್ತೆ ಗೊತ್ತಾವಾಗ, ಮನಸ್ಸು ಹೆಂಗೆ ನೋವು ಆಗುತ್ತೆ, ಊಟ ಮಾಡೋಕ್ಕೂ ಮನಸ್ಸು ಬರಲ್ಲ. ಅದು ಈ ಥರ ಕೊಟ್ಟರೆ ನಾವು ಆಯಕ್ಕಾಗಲ್ಲಮ್ಮ, ನೀವು ಕರೆಕ್ಟಾಗಿ ಕೊಟ್ಟರೆ ನಮಗೂ ಸಮಾಧಾನ ಇರುತ್ತೆ. ನಾವು ಮನಸ್ಸರೇ ನೀವು ಎಲ್ಲ ಬಿಲೇಡು ಹೂ ಎಲ್ಲ ಕಕ್ಕ ಎಲ್ಲ ಹಾಕಿದ್ರೆ ಇಲ್ಲ ಆಗಮ್ಮನ ಆಯಕ್ಕಾಗಲ್ಲ, ನೀವು ನೀಟಾಗೆ ನೀವು ಮನಸ್ಸರಲ್ಲ, ನೀವು ಅರ್ಥ ಮಾಡಿಕೊಂಡು ನಮಗೆ ಕಸ ನೀಟಾಗೆ ಕೊಡ್ರಿ, ಡಿಬೇಟ್ ಎಲ್ಲ ಮಾಡಿ. ಹಾಗೆಯೇ ತೀವ್ರವಾದ ತರಬೇತಿ ನೀಡಲಾಯಿತು. ಈ ತರಬೇತಿಯ ಅವಧಿಯಲ್ಲಿ ಪಂಚಾಯತ್ನ ಮುಖ್ಯಸ್ಥರು ಮತ್ತು ಗ್ರಾಮಸ್ಥರಿಗೆ ಘನತ್ಯಾಜ್ಯ ನಿರ್ವಹಣೆಯ ಬಗ್ಗೆ ತೀವ್ರವಾದ ತರಬೇತಿ ನೀಡಲಾಯಿತು. ಕಸದ ವಿಂಗಡಣೆ ಎಷ್ಟು ಪ್ರಾಮುಖ್ಯತೆ ಇದೆ, ಯಾಕೆ ಮಾಡಬೇಕು ಅನ್ನೋದನ್ನು ನಾವು ICI ಆಕ್ಟಿವಿಟೀಸ್ ಮುಖಾಂತರ ಪ್ರತಿ ಹಂತದಲ್ಲೂ ಸಹ ಗ್ರಾಮಗಳಲ್ಲಿ ಅದನ್ನು ತಿಳಿಸ್ಕೊಟ್ಟಿದ್ದೀವಿ. ಇವರು ಮಾಹಿತಿ ಕೊಡುವ ಮೊದಲು ನಾನು ಸ್ವಲ್ಪ ಒಲೆಗೆ ಆಚೆ ಈಚೆ ಬಿಸಾಡಿದ್ದೇನೆ, ಈಗ ಮಾತ್ರ ಒಂದು ಸಣ್ಣ ತುಂಡು ಸಹ ಆಚೆ ಈಚೆ ಬಿಸಾಡುವುದಿಲ್ಲ. ಈಗ ಇಲ್ಲಿ ನಮ್ಮ ಈ ಪರಿಸರದ ಯಾವ ಮಹಿಳೆಯರು ಕೂಡ ಪ್ಲಾಸ್ಟಿಕ್ಕನ್ನು ಸುಡುವುದಿಲ್ಲ. ತಿಪ್ಪಿ ತ್ರಿ ತಿಪ್ಪಿಯಾಗ ಒಂದು ಹಾಕ್ಬಿಡ್ತಿದ್ವಿ, ಇವಾಗಿಲ್ಲರಿ ಅವ್ರ ಗಾಡಿನ ಬಂದು ಹೇರ್ಕೊಂಡು ಹೋಗ್ತ. ಮುಂಚೆ ಕಸ ಎಲ್ಲಿ ಅಂದರೆ ಅಲ್ಲೇ ಮನೆ ಮುಂದೆನೆ ಅಥವಾ ರೋಡಲ್ಲೇ ಬಿಸಾಕ್ತಿದ್ರು. ಇವಾಗ ಈ ಕಸ ವಿಲೇವಾರಿ ಘಟಕ ಸ್ಟಾರ್ಟ್ ಆದಾಗಿಂದ ಅವರೆಲ್ಲ ರೀತಿಯಲ್ಲಿ ಜನರಿಗೆ ಮನವರಿಕೆ ಮಾಡಿಕೊಟ್ಟಿದ್ದರಿಂದ ಟ್ರ್ಯಾಕ್ಟ್ರ್ ಬಂದಾಗ ಆ ಟ್ರ್ಯಾಕ್ಟ್ರಲ್ಲಿ ಕೊಡ್ತಾರೆ. ಭಾಳ ಸಂತೋಷ ಅನಿಸುತ್ತೆ, ಚೆನ್ನಾಗಿ ಅನಿಸುತ್ತೆ. ಕಸ ಎಲ್ಲ ತಂದು ಹಾಕ್ತಾರಲ್ಲ ಅದು ನೋಡಿ ಭಾಳ ಖುಷಿ ಅನಿಸುತ್ತೆ. DC ಅವರೊಂದು ಪ್ರೋಗ್ರಾಮ್ ಇಟ್ಟಿದ್ದಾರೆ 10 ದಿವಸದ್ದು, ಟ್ರೈನಿಂಗಿಗೆ ಹೋಗ್ತೀರಾ ಅಂಥೇಳಿ. ನಾನೊಬ್ಬ ಸೀನಿಯರ್ ಸಿಟಿಜನ್, 60 ವರ್ಷ ಆದವ, ಆದರೂ ನನಗೆ ಒಂದು ಲವಲವಿಕೆ, ನಮ್ಮ ಗ್ರಾಮವನ್ನು ಸ್ವಚ್ಛ ಮಾಡಬೇಕು ಅಂಥೇಳಿ.
ಆ ರೀತಿಯಿಂದ ನಾನು ಎಸ್ ಅಂದೆ ಅವರ ಮಾತಿಗೆ ಎಸ್ ಅಂತ ಹೇಳಿ ನನ್ನ ಈ ಅಂಗಡಿಯನ್ನು ಸಹ ನಾನು ಬಂದ್ ಮಾಡಿ ಈ ಮುಚ್ಚಿ ನಾನು ಆ ಟ್ರೈನಿಂಗಿಗೆ ಹೋಗಿದ್ದೇನೆ. ಯಾಕಂತ ಹೇಳಿದ್ರೆ ನಮ್ಮ ಗ್ರಾಮ ಸ್ವಚ್ಛವಾಗಬೇಕು. ಈ ಒಂದು ಅದ್ಭುತ ಪಯಣವನ್ನು ಆರಂಭಿಸಲು ಹಳೆಯ ಕಟ್ಟಡಗಳಿಗಾಗಿ ಹುಡುಕಿದೆವು ಮತ್ತು ಈಗಿರುವ ನಮ್ಮ ಕೆಲಸಗಾರರನ್ನು ಕೆಲಸಕ್ಕೆ ತೆಗೆದುಕೊಳ್ಳಲಾಯಿತು. ಈ ಹಾಲಿನ ಪ್ಯಾಕೆಟ್ಲಿಂದ ಗಟ್ಟ ಮಾಡಿರ್ತಕ್ಕಂಥದ್ದು ಅಂದರೆ ಭಾಳ ಲಾರ್ಜ್ ಕ್ವಾಂಟಿಟಿ ಇದ್ದಿದ್ದು ಭಾಳ ಕಡಿಮೆ ಕ್ವಾಂಟಿಟಿ ಆಗ್ತದೆ. ಇದನ್ನು ಸಾಗಾಣಿಕೆ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಇದು ರಫಿಯಾ ಅಂತ ಹೇಳ್ತಾರೆ. ಇದು ರಫಿಯಾ ಇರ್ತಕ್ಕಂಥದ್ದು. ಈ ರಫಿಯಾದಲ್ಲಿ ನಾವು ಹಗ್ಗ ಕೂಡ ಮಾಡ್ಬೋದು. ಇದು ಹಗ್ಗ ಮಾಡೋದಕ್ಕೆ ಬರ್ತದೆ. ಇದು ರಿಯೂಸ್ ಆಗ್ತದೆ. ಬೇರೆ ಬೇರೆ ಪ್ಲಾಸ್ಟಿಕ್ನಿಂದ ಇವತ್ತು ನಾವು ಎಳ್ಳಿ ಇರ್ಬೋದು, ಪಿ ಪಿ ಇರ್ಬೋದು, ಅದೆಲ್ಲದರಿಂದ ಕೂಡ ನಾವು ಫ್ಲೋರಿನ್ ಟೈಲ್ಸ್ ಈ ಥರ ಫ್ಲೋರಿನ್ ಟೈಲ್ಸ್ ಮಾಡ್ತೀವಿ. ಇದಕ್ಕೆ ಸಿಮೆಂಟ್ ಇಲ್ಲ, ಓನ್ಲಿ ಪ್ಲಾಸ್ಟಿಕ್ ಮತ್ತು ಸ್ಯಾಂಡ್ ಮಿಕ್ಸ್ ಮಾಡಿ ಭಾಳ ಗಟ್ಟಿಯಾಗಿ ಮಾಡ್ತಕ್ಕಂಥದ್ದು. ಇವತ್ತಿಗೆ 16 ತಿಂಗಳಾಯಿತು ಈಗ ಇದನ್ನು ಆರಂಭ ಮಾಡಿ. ಒಂದು ಸಂತೋಷ ಅಂತ ಹೇಳಿದರೆ 16 ತಿಂಗಳಲ್ಲಿ ಇವನ್ ಒಂದು ಟ್ರಿಪ್ಪನ್ನು ಸಹ ಇವತ್ತಿನವರೆಗೆ ಕಟ್ ಮಾಡಿದ್ದಿಲ್ಲ. ಅಷ್ಟು ಅಚ್ಚುಕಟ್ಟಾಗಿ ಇವತ್ತು ನಡೀತಾ ಇದೆ. ದೆನ್ ವಾಟ್ ವಿ ಡಿಡ್ ವಾಸ್ ವೇ ದೇ ವೇ ಥ್ರೋಯಿಂಗ್ ದ ವೇಸ್ಟ್ ವಿ ಪುಟ್ ಅ ಸಿ ಸಿ ಕ್ಯಾಮ್ರಾ ದೇರ್ ಆ್ಯಂಡ್ ಅ ಸ್ಮಾಲ್ ಬೋರ್ಡ್ ಸೇಯಿಂಗ್ ದಟ್ ಯುವರ್ ವೇಸ್ಟ್ ವಿಲ್ ಕಮ್ ಬ್ಯಾಕ್ ಟು ಯುವರ್ ಹೌಸ್. ಇಟ್ಸ್ ಮೋರ್ ಲೈಕ್ ಅ ಮೂವ್ಮೆಂಟ್. ಈಗ ಒಂದು ಕಡೆ ಶುರುವಾಯ್ತು, ಫಸ್ಟ್ ಎಲ್ಲ ಕಡೆ ರೆಸಿಸ್ಟೆನ್ಸ್ ಇತ್ತು, ಆಮೇಲೆ ಒಬ್ಬೊಬ್ಬರಾಗಿ ಬರೋಕ್ಕೆ ಶುರುವಾದರು. ಈಗ ದ ಬೆಸ್ಟ್ ಪಾರ್ಟ್ ಅಬೌಟ್ ದಿಸ್ ಗ್ರಾಮ ಪಂಚಾಯತ್ ಇಸ್ ಅವರೇ ಬಂದು ಹೇಳ್ತಾರೆ ನಾವು ಇದನ್ನು ಮಾಡ್ಬೋದಲ್ಲ ಅದು ಮಾಡ್ಬೋದಲ್ಲ ಅಂತ. ಸೊ ದಿಸ್ ಸಾರ್ಟ್ ಆಫ್ ಪಾರ್ಟಿಸಿಪೇಷನ್ ಇಸ್ ಅಮೇಝಿಂಗ್. ಇದು ಒಂದು ಕ್ರಾಂತಿ ಅಂತ ಹೇಳ್ಬೋದು ಮೇಡಮ್. ಇವತ್ತು ಈ ಒಂದು ಪ್ರಾಜೆಕ್ಟ್ ನಮ್ಮ ಪಂಚಾಯತ್ನ ಒಂದು ಕಟ್ಟ ಕಡೆಯ ಮಗು ಇಂದ ಹಿಡಿದು ವೃದ್ಧರು ಕೂಡ ಇದಕ್ಕೆ ತನ್ನ ಪಾಲನ್ನು ಕೊಡ್ತಾ ಇದ್ರು. ನಾವು ಮನೆಯಲ್ಲಿ ಒಂದು ಚಾಕ್ಲೇಟ್ ತಿಂದರೂ ಕೂಡ ಆ ಮಗು ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ಬೇಕು. ಆ ಮಟ್ಟದಲ್ಲಿ ಆ ಮಕ್ಕಳನ್ನು ಬೆಳೆಸ್ತಾ ಇದ್ದೀವಿ. ಒಂದು ಕುರ್ಕುರೆ ಪ್ಯಾಕೆಟ್ ತಿಂದರೆ ಯಾವುದ್ರಲ್ಲಿ ಹಾಕ್ಬೇಕು, ಒಂದು ತರಕಾರಿ ಹಚ್ಚಿರೋಂಥದ್ದು ಯಾವುದೋ ಸಿಕ್ಕಿದ್ರೆ ಯಾವುದ್ರಲ್ಲಿ ಹಾಕ್ಬೇಕು ಅನ್ನೋ ಮಕ್ಕಳಲ್ಲೂ ಕೂಡ ಅವಾಗ ಮಾಡ್ತಾ ಇದ್ದೀವಿ. ನನಗೆ ಖುಷಿ ಆಗುತ್ತೆ, ನನ್ನ ಸರೌಂಡಿಂಗ್ನ ಕ್ಲೀನಾಗಿಡ್ತೀನಿ ಅಂತ. ನೋ ಅದರ್ ಡಸ್ಟ್ಬಿನ್ ಲೀಡ್ ಅಪ್ ಫ್ರಮ್ ಮರ್ಕಾರ ಟಿಲ್ ಯು ಎಕ್ಸಿಟ್ ಕುಕ್. ವೇ ಡಸ್ ಅ ಟೂರಿಸ್ಟ್ ಥ್ರೋ ದಿಸ್? ಸೊ ವಿ ಜಸ್ಟ್ ಕೇಮ್ ಅಪ್ ವಿತ್ ದಿಸ್ ರಿಂಗ್ಸ್ ಆ್ಯಂಡ್ ದಿಸ್ ಪಂಚಾಯತ್ ಹಸ್ ಶೋನ್ ದಟ್ ವಿತ್ ದ ಪೀಪಲ್ ಸಪೋರ್ಟ್ ಇಟ್ ಈಸ್ ಪಾಸಿಬಲ್. ಒಂದು ದಿವ್ಯಾಂಗರಿಗೆ ಇರತಕ್ಕಂಥ ಒಂದು ಇನ್ಸ್ಟಿಟ್ಯೂಷನ್ ಇದು. ಪಾಲಿಬೆಟ್ಟ ಗ್ರಾಮ ಪಂಚಾಯತಿಯಲ್ಲಿ ಏನು ಇದು ಒಣ ಕಸ ಉತ್ಪತ್ತಿ ಆಗುತ್ತೆ, ಆ ಒಣ ಕಸವನ್ನು ಈ ಚಷಾಯರ್ ಹೋಮಿನಲ್ಲಿ ರೀಸೈಕಲ್ ಮಾಡೋದಕ್ಕೆ ದಿವ್ಯಾಂಗ ಮಕ್ಕಳು ಹೇಗೆ ಸಹಕಾರಿ ಆಗ್ತಾ ಇದ್ದಾರೆ ಅಂತಕ್ಕಂಥದ್ದು ಭಾಳ ಒಂದು ಶ್ಲಾಘನೀಯ ಒಂದು ಸಂಗತಿ. ನನ್ನ ಗ್ರಾಮ ಸ್ವಚ್ಛ ಇದೆ ಅಂತ ಹೇಳಿ ನಾನು ಎದೆ ಉಬ್ಬಿಸಿ ಹೇಳ್ತೇನೆ. ಯಾಕಂತೇಳಿದ್ರೆ ಭಾಳ ಸಂತೋಷ ಆಗ್ತದೆ. ಮನೆ ಮನೆಯಿಂದ ತ್ಯಾಜ್ಯವನ್ನು ಸಂಗ್ರಹಿಸ್ತಾ ಇರೋದ್ರಿಂದ ಇದು ಮಕ್ಕಳಿಗೆ ಒಂದು ಪಾಠ. ನಮ್ಮೂರೆಲ್ಲ ಸ್ವಚ್ಛವಾಗಿ ಇಟ್ಕೊಂಡ್ರೆ ನೋಡೋರಿಗೆ ಹೋಗೋರೋದು ಇವರಿಗೂ ಸ್ವಲ್ಪ ಅದು ಚಂದ ಕಾಣಿಸ್ತದೆ ಅಲ್ವಾ? ಪರಿಸರ ಎಷ್ಟೊಂದು ಕ್ಲೀನ್ ಇಟ್ಕೊಂಡಿದ್ರಂತ ಅವ್ರಿಗೂ ಒಂಥರ ಹೆಮ್ಮೆ ಇರ್ತದೆ. ನಮಗೆ ಇದು ಯಾರೂ ತಿಳಿಸೋಂಥ ಅವಶ್ಯ ಇಲ್ಲ, ನಮ್ಮ ಪೈಕಿ ನಾವೆಲ್ಲ ಒಗದು ಮಾಡ್ಕೊಂತ ಇರೋದು ನಮ್ಮ ಕರ್ತವ್ಯ. ನಮ್ಮ ಹಳ್ಳಿಗಳ ಹೇಳಬೇಕು ಅಂದರೆ ಕಸ ಮುಕ್ತವಾಗಿದೆ. ನಮಗೆ ಈ ಕಸದಿಂದ ದುಡ್ಡು ಬರುತ್ತೆ, ನಮ್ಮ ಪಂಚಾಯತಿಗೆ ಸ್ವಚ್ಛತೆಯೂ ಆಗುತ್ತೆ. ಇಟ್ಸ್ ನಾಟ್ ಆಸ್ ಡರ್ಟಿ ಆಸ್ ಯು ಥಿಂಕ್ ಇಟ್ ಈಸ್. ಇಟ್ಸ್ ಫೈನಲಿ ಇಟ್ಸ್ ಯುವರ್ ಗಾರ್ಬೇಜ್, ಸೊ ಹೌ ಡರ್ಟಿ ಕ್ಯಾನ್ ಇಟ್ ಬಿ? ಆ ಕಸ ಹಾಕೋದ್ರಿಂದ ಈ ಊರಲ್ಲಿ ಸ್ವಲ್ಪ ಸ್ವಚ್ಛತೆ ಭಾಳ ಚೆನ್ನಾಗೈತೆ ಮೇಡಮ್. ನಮ್ಮ ಗ್ರಾಮ ಸ್ವಚ್ಛ ಗ್ರಾಮ. ನಮ್ಮ ಗ್ರಾಮ ನಿಜವಾಗ್ಲೂ ಸ್ವಚ್ಛ ಗ್ರಾಮನೇ.